ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುನೀಲ್ ರಾಘವೇಂದ್ರ ಅಂತ. ನಾನೊಬ್ಬ ಚಿತ್ರ ನಿರ್ದೇಶಕ ಮತ್ತು ಬರಹಗಾರ. ಈ ಬರ್ತಿರೋ ಶನಿವಾರ ಅಂದರೆ ಅಕ್ಟೋಬರ್ 12ನೇ ತಾರೀಕು ನನ್ನ ಸಿನಿಮಾದಂಥ ಪುಟ ತಿರುಗಿಸಿ ನೋಡಿದ್ದು ಜೆ ಪಿ ನಗರದಲ್ಲಿರುವಂತಹ ಟೆರಿಫ್ಲಿಕ್ಸ್ ಬ್ಲೂ ಆಡಿಟೋರಿಯಂನಲ್ಲಿ ಒಂದು ಸೋಷಿಯಲ್ ಸ್ಕ್ರೀನಿಂಗ್ ಆಗ್ತಾಯಿದೆ. ತಾವೆಲ್ಲರೂ ಟೆರಿಫ್ಲಿಕ್ಸ್ ವೆಬ್ಸೈಟ್ನಲ್ಲಿ ಇದಕ್ಕೆ ಪಾಸ್ ಕೊಂಡ್ಕೊಂಡು ನೀವು ಬಂದು ಸೇರಬಹುದು. ಚಿತ್ರತಂಡದ ಜೊತೆ ಹಾಗೆ ಹಲವಾರು ಜನದ ಜೊತೆ ನನ್ನ ಸಿನಿಮಾ ನೋಡಿ ಹರಟೆ ಹೊಡೆದು ಒಂದಷ್ಟು ಹೊತ್ತು ಕಾಲ ಕಳೆದು ಹೋಗ್ಬೋದು. ನೀವು ಸೋಷಿಯಲ್ ಸ್ಕ್ರೀನಿಂಗ್ ಅಂತಂದರೆ ಏನು ಅಂತ ಕೇಳಬಹುದು. ಇದನ್ನು ತುಂಬ ಸರಳವಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದರೆ, ಈ ನೀವು ಒಂದು 19ನೇ ಶತಮಾನದ 90ರ ದಶಕಗಳ ಬಗ್ಗೆ ಯೋಚಿಸಿದ್ರೆ, ಆಗ ಈ ಫೇಸ್ಬುಕ್ಕು, ಟಿಂಡರು, ಐ ಮೀನ್ ಟ್ವಿಟರು, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಇವೆಲ್ಲ ಏನೂ ಇರ್ತಿರಲಿಲ್ಲ. ವಾಚಿಂಗ್ ಅ ಫಿಲ್ಮ್ ವಾಸ್ ಕಂಪಲ್ಸರಿಲಿ ಅ ಸೋಷಿಯಲ್ ಎಕ್ಸ್ಪೀರಿಯನ್ಸ್. ನೀವು ಒಂದು ಸಭ್ಯತೆಗೆ ತಕ್ಕಂತೆ ಒಂದು ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಸಭ್ಯತೆಯ ಮುಖವಾಡವನ್ನು ಧರಿಸಿ ಹೋಗಿ ಕ್ಯೂನಲ್ಲಿ ನಿಂತು ಅಲ್ಲಿ ಟಿಕೆಟ್ ತೊಗೊಂಡು ಇನ್ನೊಬ್ಬರು ಮೈ ಮೇಲೆ ಇನ್ನೊಬ್ಬರು ಬಿದ್ದು ಆಮೇಲೆ ಅವ್ರ ಜೊತೆ ಪಾಪ್ಕಾರ್ನು ಪೆಪ್ಸಿ ಕುಡಿತಾ ಸಿನಿಮಾ ನೋಡಬೇಕಾಗಿತ್ತು. ಈಗ ಹಾಗಿಲ್ಲ ನೋಡಿ. ನಾವು ನೆಟ್ಫ್ಲಿಕ್ಸ್ ಆ್ಯಂಡ್ ಚಿಲ್ಲು, ಹಾಟ್ಸ್ಟಾರ್ ಆ್ಯಂಡ್ ಬೇಕಂತ ಏನೇನೋ ಮಾಡ್ಕೊಂಡಿದ್ದೀವಿ. ಆರಾಮಾಗಿ ಮನೇಲಿ ಹೇಗೆ ಬೇಕೋ ಹಂಗೆ ಕೂತ್ಕೋಬೋದು, ಏನು ಬೇಕೋ ಮಾಡ್ತಾ ಸಿನಿಮಾ ನೋಡ್ಬೋದು. ಬಟ್ ಎಲ್ಲೋ ಒಂದು ಇಟ್ಸ್ ವೆರಿ ನೈಸ್, ಬಟ್ ಎಲ್ಲೋ ಒಂದು ಕಡೆ ಅನಿಸುತ್ತಲ್ಲ ಯಾರನ್ನಾದ್ರೂ ನಾವು ಹೊಸದಾಗಿ ಭೇಟಿಯಾಗಬೇಕು, ಒಂಥರ ಮಾತಾಡಬೇಕು ಅಂತ. ಸೊ ಟೆರಿಫ್ಲಿಕ್ಸ್ ಹಸ್ ಬ್ರಾಡ್ ಬ್ಯಾಕ್ ದಿಸ್ ಕ್ಲಾಸಿಕ್ ಐಡಿಯಾ, ರೀಇನ್ವೆಂಟೆಡ್ ಇಟ್ ಇನ್ ದ ಫಾರ್ಮ್ ಆಫ್ ದ ಸೋಷಿಯಲ್ ಸ್ಕ್ರೀನಿಂಗ್. ಏನು ಅಂತಂದರೆ, ನೀವು ಟಿಕೆಟ್ನ ನೀವು ಪಾಸ್ನ ಆರಾಮಾಗಿ ವೆಬ್ಸೈಟ್ನಲ್ಲಿ ಮನೇಲಿ ಕೂತ್ಕೊಂಡು ಪರ್ಚೇಸ್ ಮಾಡಿ ಬಂದು ಕಂಪ್ಲೀಟ್ಲಿ ನ್ಯೂ ಆಡಿಯನ್ಸ್ ಜೊತೆ ಕೂತ್ಕೊಂಡು ಮಾತಾಡಿ ಸ್ವಲ್ಪ ಹರಟೆ ಗಿರಟೆ ಹೊಡೆದು ಎಲ್ಲ ಹೋಗ್ಬೋದು. ನೀವು ಕೇಳ್ಬೋದು ಹೇಗೆ ಯಾರು ಗೊತ್ತುಗೊರಿಗೆ ಪರಿಚಯ ಇಲ್ಲದವ್ರ ಜೊತೆ ಹೇಗೆ ಮಾತಾಡೋದು ಅಂತ. ಇಟ್ಸ್ ಎ ವೆರಿ ವ್ಯಾಲಿಡ್ ಕ್ವೆಶನ್. ಯಾಕಂತಂದರೆ ಈಗ ನೋಡಿ, ಈಗಿನ ಕಾಲದಲ್ಲಿ ನಾವು ಫ್ರೆಂಡ್ ಆಫ್ ಫ್ರೆಂಡ್ಸ್ ಇಲ್ಲ ಅಂತಂದರೆ ಫ್ರೆಂಡ್ ರಿಕ್ವೆಸ್ಟ್ ಕೂಡ ಆಕ್ಸೆಪ್ಟ್ ಮಾಡೋದಿಲ್ಲ ನಾವು. ಇಟ್ಸ್ ಭಯ ಆಗುತ್ತೆ. ಸೊ ಜಸ್ಟ್ ಅ ಫ್ಯೂ ಟಿಪ್ಸ್ ಫಾರ್ ದ್ಯಾಟ್. ಈಗ ಆಗಿನ ಕಾಲದಲ್ಲಿ ಟ್ವಿಟರು ರೀಟ್ವೀಟ್ ಆ್ಯಂಡ್ ಫೇವ್ರೇಟ್ ಇವೆಲ್ಲ ಏನೂ ಇರ್ತಿರಲಿಲ್ಲ. ಸೊ ಯಾರು ಮಾತಾಡ್ತಿರೋದು ನಮಗೆ ಇಷ್ಟ ಆಗ್ತಿದೆ, ಅದಕ್ಕೆ ಅವ್ರಿಗೆ ಇನ್ನೊಂದಷ್ಟು ಜನದ ಜೊತೆ ಅವರಿಗೆ ಒಂದು ಅದು ಇನ್ನೊಂದಷ್ಟು ಜನಕ್ಕೆ ಅದನ್ನು ತಲುಪಿಸ್ಬೇಕು ಅಂತಂದರೆ ನಿಂತ್ಕೊಂಡು ಅವ್ರು ಮಾತಾಡ್ತಿರ್ಬೇಕಾದ್ರೆ ನಿಂತ್ಕೊಂಡು ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ ಇವ್ರು ಏನೋ ಮಾತಾಡ್ತಿದ್ದಾರೆ ಕೇಳಿ ಅಂತ ಕರಿತಿದ್ವಿ. ಅದನ್ನೇ ರೀಟ್ವೀಟ್ ಅಂತ ಕರೆಯೋದು. ಇದು ಗೋಲ್ಮಾಲ್ ರಾಧಾಕೃಷ್ಣಲ್ಲಿ ಲೀಲಾವತಿ ಮಾಡ್ದಂಗೆ ಬೇಕಾದ್ರೆ ಬಾಯ್ ಮಾಡ್ಕೋಬೋದು. ಈಗ ಅದಲ್ಲದೆ ಹೀಗೆ ಮಾತಾಡ್ತಿರ್ಬೇಕಾದ್ರೆ ಅವ್ರು ಏನೋ ಒಂದು ಪಂಚ್ ಲೈನ್ ಹೊಡಿತಾರೆ, ಒಂದು ಒಳ್ಳೆ ಜೋಕ್ ಹೊಡಿತಾರೆ ಅಂತಂದರೆ ಫೇವ್ರೇಟ್ ಅಂತ ಇರ್ತಿರಲಿಲ್ಲ. ಒಂದು ಹಣೆ ಮೇಲೆ ಹೀಗೆ ಟಪ್ ಅಂತ ಹೊಡಿದ್ರೆ ದಟ್ ಈಸ್ ಫೇವ್ರೇಟ್. ಅವರು ಏನೋ ಪಂಚ್ ಲೈನ್ ಹೊಡಿತಾರೆ, ಸಖತ್ತಾಗಿ ಹೊಡೆದ್ರಿ ಇದು. ಮತ್ತು ಆಗ ಈ ಲೆಫ್ಟ್ ಸ್ವೈಪು ರೈಟ್ ಸ್ವೈಪು ಏನೋ ಇರ್ತಾರಲ್ಲ, ಎಲ್ಲ ಬರೀ ಸ್ವೈಪೇ ಇರ್ತಿದೆ. ಸೊ ನಿಮಗೆ ಮಾತಾಡ್ತಿರೋರ ಜೊತೆ ಒಂದು ಕ್ಲಿಕ್ ಆಗ್ತಿದೆ ಅಂತಂದರೆ ಯು ಕ್ಯಾನ್ ಕಂಟಿನ್ಯೂ ಟಾಕಿಂಗ್, ರೈಟ್ ಸ್ವೈಪ್ ಅದೇ ರೈಟ್ ಸ್ವೈಪ್ ಆಗ್ಬಿಡುತ್ತೆ. ಬಟ್ ಮಾತಾಡ್ತಿರೋದು ಇಷ್ಟ ಆಗ್ತಿಲ್ಲ ಅಂತಂದರೆ ಹಿಂಗೆ ಒಂದು ಕಪಳಕ್ಕೆ ಹೊಡೆದ್ಬಿಟ್ಟು ಹೋಗ್ತಿರ್ಬೋದು. ಅದೇ ಲೆಫ್ಟ್ ಸ್ವೈಪ್, ಟಿಂಡರ್ ಗಾಟ್ ದಿ ಐಡಿಯಾ ಫ್ರಮ್ ಲೆಫ್ಟ್ ಹ್ಯಾಂಡ್ನಲ್ಲಿ ಸ್ವೈಪ್ ಮಾಡೋದೇ ಲೆಫ್ಟ್ ಸ್ವೈಪ್ ಅದು. ಸೊ ಹಾಗೆ ಮತ್ತು ಇನ್ನು ಟೆರಿಫ್ಲಿಕ್ಸ್ ಆ್ಯಂಡ್ ಚಿಲ್ ಅದು ನಿಮ್ಮ ಟ್ಯಾಲೆಂಟ್ ಸಿಗ್ಬಿಟ್ಟಿದ್ದು, ನಾವು ಅದನ್ನೇನು ಗ್ಯಾರಂಟಿ ಮಾಡೋಕ್ಕಾಗೋದಿಲ್ಲ. ಇದಲ್ಲದೆ ಚಿತ್ರತಂಡ ಅಲ್ಲಿರುತ್ತೆ, ನೀವು ಮಾತಾಡಬಹುದು, ನಮಗೆ ಫೀಡ್ಬ್ಯಾಕ್ ಕೊಡ್ಬೋದು. ನಾನು ಆ್ಯಸ್ ಅ ಫಿಲ್ಮ್ ಮೇಕರ್ ಆಮ್ ವೆರಿ ಓಪನ್ ಟು ಫೀಡ್ಬ್ಯಾಕ್. ಇಟ್ಸ್ ನಾಟ್ ಲೈಕ್ ಕ್ರಿಟಿಕಲ್ಲಾಗೂ ಬೇಕಾದ್ರೆ ಕೊಡ್ಬೋದು. ನಾನು ಜನಕ್ಕೆ ಟೇಸ್ಟ್ ಇರುತ್ತೆ, ಈಗ ನಾವು ಬಲವಂತ ಮಾಡೋಕ್ಕಾಗೋದಿಲ್ಲ. ಹೀಗೆ ಇಷ್ಟಪಡಬೇಕು ನೀವು, ನಾನು ಕಷ್ಟಪಟ್ಟು ಮಾಡಿದ್ದೀನಿ, ನಾನು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರು, ಇದು ಒರಿಜಿನಲ್ ಸಿನಿಮಾ, ನೀವು ಬೆಂಬಲ ನೀಡಬೇಕು, ಇವೆಲ್ಲ ನಾನು ಹೇಳೋದಿಲ್ಲ. ಐ ಮೀನ್ ನಿಮಗೆ ಗೊತ್ತಿರುತ್ತೆ, ಇವೆಲ್ಲ ಆಗಲೇ ಗೊತ್ತಿರುತ್ತೆ. ಯು ಕ್ಯಾನ್ ಕಂಪೇರ್ ಮೈ ಫಿಲ್ಮ್ ಟು ವಾಟ್ ಎವರ್ ಲೈಕ್ ಐ ಮೀನ್ ಓಕೆ ಎನಿವೆ. ಸೊ ಟೆರಿಫ್ಲಿಕ್ಸ್ ವೆಬ್ಸೈಟಿಗೆ ಹೋಗಿ ಈ ಸೋಷಿಯಲ್ ಸ್ಕ್ರೀನಿಂಗ್ ಅನ್ನೋ ಟ್ಯಾಬ್ ಒತ್ತಿ ಅಲ್ಲಿ ನನ್ನ ಸಿನಿಮಾ ಕಾಣಿಸುತ್ತೆ ಪುಟ ತಿರುಗಿಸಿ ನೋಡಿ. ಅಕ್ಟೋಬರ್ 12ನೇ ತಾರೀಕು ಟೆರಿಫ್ಲಿಕ್ಸ್ ಬ್ಲೂ ಆ್ಯಟ್ ಜೆ ಪಿ ನಗರ್. ಪ್ಲೀಸ್ ಜಾಯ್ನ್ ಅಸ್, ಅಲ್ಲಿ ಸಿಗೋಣ ಅಲಾಂಗ್ ವಿತ್ ಒನ್ ಕಾಫಿ ಆರ್ ಟೀ, ಬಾದಾಮ್ ಮಿಲ್ಕ್ ಮೇ ಬಿ, ಒಂದು ಬರ್ಫಿ, ಒಂದು ಸ್ವಲ್ಪ ಖಾರ ಸೇವು. ನಮಸ್ಕಾರ.